God, no. ಗಜೇಂದ್ರ, ಬಂದು ಬಹಳ ಸಮಯವಾಯಿತೆ. ಈಗ ತಾನೇ ಬಂದೆ ಅಂದಾಗ ಇವಳ್ಯಾರು? ಇವಳು ನನ್ನ ಸೊಸೆ ಎಂದು. ಕಾಂಚನ, ಇವನು ಕೃಪರಾಜನ ಸ್ನೇಹಿತ ಗಜೇಂದ್ರ ಅಂತಂದು. ಹಲೋ ಗಜೇಂದ್ರ. ಅಂದರೆ ಅಣ್ಣನ ಅರಮನೆಯಲ್ಲಿ ನಮ್ಮ ಪರವಾಗಿ ಕೆಲಸ ಮಾಡುವವಳು ಇವಳೇನೋ? ಹೌದು ಗಜೇಂದ್ರ, ಹಣ ಆಸ್ತಿಯನ್ನು ಗಳಿಸಬೇಕೆಂದು ಈ ಕೆಲಸಕ್ಕೆ ಕೈ ಹಾಕಿದ್ದೇನೆ. ಅದಕ್ಕೆ ನಿಮ್ಮ ಸಹಾಯ ಬೇಕು. ಯೋಚಿಸಬೇಡ ರಘು, ನಮ್ಮ ಕಡೆ ಪೊಲೀಸ್ ಇಲಾಖೆ ಬರದಂತೆ ನೀನು ನೋಡಿಕೊಂಡರೆ ಸಾಕು. ಗಜೇಂದ್ರ, ಖಾತೆಯ ಕಡೆಯಿಂದ ಯಾವುದೇ ತೊಂದರೆ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ. ನೀನು ಬೇಕಾದನ್ನೇ ಮಾಡು. ಮಾಡಿದರೆ ಸಾಕು. ಶಿವಣ್ಣನ ಸಂಪತ್ತು ನಮ್ಮದು, ಸಿಕ್ಕ ಸಂಪತ್ತಿನಲ್ಲಿ ಸಮಪಾಲು ನಿನ್ನದು. ಆ ದಿನಕ್ಕಾಗಿ ನಾನು ಕಾಯುತ್ತಿದ್ದೇನೆ. ಆಸ್ತಿಯನ್ನು ಉಪಾಯವಾಗಿ ಹುಡುಕಿಕೊಳ್ಳುವ ಕಾಂಚನಿಗೆ ತಿಳಿಸು. ರಘು, ಕೊಲೆ ಮಾಡಿದರೆ ಕೊಲೆ ಸಿಗದಂತೆ ಉಪಾಯ ಮಾಡಬೇಕು. ಇರು, ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳೋಣ. ಇಲ್ಲ ಗಜೇಂದ್ರ, ನನಗೆ ಒಂದು ಸ್ವಲ್ಪ ಸ್ಟೇಷನ್ನಲ್ಲಿ ಕೆಲಸವಿದೆ, ಹೋಗಿ ಬರುತ್ತೇನೆ. ಕಾಂಚನ, ಗಜೇಂದ್ರ ನಮ್ಮವನು, ಅವನೊಂದಿಗೆ ಸಂಕೋಚವಿಲ್ಲದೆ ಮಾತನಾಡು. ಸರಿ, ಹೋಗಿ ಬಾ. ಆ ಶಿವನಿಂದ ಆಸ್ತಿ ಪಡೆಯುವ ಮಾರ್ಗವನ್ನು ಈಗಾಗಲೇ ನಾನು ಸೂರ್ಯನಿಗೆ ತಿಳಿಸಿ ಬಂದಿದ್ದೇನೆ. ನೀನು ತುಂಬಾ ಜಾಣೆ ಕಾಂಚನ. ನಿನ್ನಂತಳು ನಮಗೆ ಸಿಕ್ಕಿದ್ದು 7 ಜನ್ಮದ ಪುಣ್ಯ. ಪುಣ್ಯ ನಮ್ಮದಲ್ಲ, ನಿಮ್ಮದು. ಯಾಕಂದ್ರೆ ನಾನು ಸಂಪತ್ತನ್ನು ಸರಿಗಿಸಿ ಮೆರೆಯಬೇಕೆಂದುಕೊಂಡಿದ್ದೆ. ಅದಕ್ಕೆ ಸಹಕಾರ ನೀಡುತ್ತಿರುವುದು ನೀವು. ಹಾಗಾದರೆ ಒಂಟಿತನದಿಂದ ಬೆಂದಿರುವ ನನ್ನ ಜೀವನಕ್ಕೆ ಜಂಟಿಯಾಗಿ ಹಾಡಿ ಕುಣಿದು ಸಂತೋಷ ಪಡಿಸುವೆಯಾ? ನೀವು ಕೇಳಿದಚ್ಚೆ ನಾನು ಹಾಡಿ ಕುಣಿಯುವುದಿಲ್ಲ.
ಹಾ, ಏನಪ್ಪ ವಿಷಯ ಸೂರ್ಯ? ಅಣ್ಣ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ಅದ್ಯಾವ ವಿಷಯ ಅಂತ ಹೇಳಪ್ಪ. ಅಣ್ಣ, ನನಗೆ ಈ ಆಸ್ತಿಯಲ್ಲಿ ಪಾಲ್ ಬೇಕು. ಬೇಡಪ್ಪ ಬೇಡ, ಮುತ್ತಜ್ಜರ ಕಾಲದಿಂದಲೂ ಬೇಕಿದೆ. ಈ ಮನೆತನವನ್ನು ಒಡೆಯುವುದು ಬೇಡ ಅರ್ಜುನ, ಒಡೆಯುವುದು ಬೇಡ. ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಆಸ್ತಿಯಲ್ಲಿ ನನಗೆ ಪಾಲ್ ಬೇಕು ಅಂದ್ರೆ ಬೇಕು ಅಷ್ಟೇ. ಹಠ ಮಾಡಬೇಡ ಸೂರ್ಯ, ಹಠ ಮಾಡಬೇಡ. ಮನೆ ಎಂದರೆ ಒಂದು ಗೌರವವಿದೆ. ಇಂತಹ ಕೂಡು ಕುಟುಂಬ ಹೊಡೆದರೆ ಆಳಿಗೊಬ್ಬೊಬ್ಬರಂತ ಒಂದೊಂದು ಮಾತನಾಡುತ್ತಾರಪ್ಪ, ಒಂದೊಂದು ಮಾತನಾಡುತ್ತಾರೆ. ಈ ಮನೆತನದ ಘನತೆ ಗೌರವ 3 ಕಾಸಿಗೆ ಹರಾಜಾಕಿ ಬಿಡುತ್ತದೆ ಸೂರ್ಯ, ಹರಾಜಾಕಿ ಬಿಡುತ್ತದೆ. ಬೇಕಾದಾಗ್ಲಿ, ನನಗ್ ಬೇಕಾಗಿರೋದು ಈ ಆಸ್ತಿಯಲ್ಲಿ ಪಾಲು ಅಷ್ಟೇ. ಅಯ್ಯೋ ಅಯ್ಯೋ ದೇವರೇ, ನನ್ನ ತಮ್ಮನ ತಲೆಯಲ್ಲಿ ಆಸ್ತಿಯ ಹುಚ್ಚನ್ನು ಹಚ್ಚಿ ಕೂಡಿ ಬಾಳುತ್ತಿದ್ದ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕನ್ನು ಎಬ್ಬಿಸಿ ಆನಂದ ಪಡೆಯಬೇಕೆಂದಿರುವ ದೇವ, ಆನಂದ ಪಡೆಯಬೇಕೆಂದಿರುವ. ಬೇಡ ದೇವ, ಬೇಡ. ಕೂಡಿ ಬಾಳಿದ ಕುಟುಂಬ ಒಡೆದು ಚೂರು ಚೂರಾದರೆ ಈ ಶಿವಣ್ಣ ಇದ್ದು ಸತ್ತಂತೆ ದೇವ, ಇದ್ದು ಸತ್ತಂತೆ. ರೇ ಸೂರ್ಯ, ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಒಂದಾಗಿ ಬಾಳುವುದರ ಕಡೆ ಗಮನ ಕೊಡು. ಅದು ಆಗದ ಮಾತು. ಏನೆಂದರೆ ಒಡ ಹುಟ್ಟಿದ ದ್ರೋಹಿ ಅಣ್ಣನ ಮಾತನ್ನು ಗಾಳಿಗೆ ತೋರಿದ್ದಲ್ಲದೆ ಶಿವಣ್ಣನ ಮನಸ್ಸಿಗೆ ನೋವಾಗುವಂತ ಮಾತನಾಡುವ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ತನ್ನ ತಮ್ಮಂದರಿಗೆ ಪ್ರೀತಿಯನ್ನೇ ದಾರಿಯಲ್ಲ ಈ ನನ್ನ ದೇವರಿಗೆ ಎದುರಾಡಿದ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನ ರುಂಡವನ್ನು ಕಡಿದು ನಿನ್ನ ಎರಿಸಿ ಜೀವಂತ ಸಮಾಧಿ ಮಾಡಿಬಿಡುತ್ತೇನೆ ಮಗನೇ. ಸಿದ್ಧನಾಗದೆ ಶಿವನ ಪಾದ ಬೇಡಪ್ಪ ಬೇಡ ಅರ್ಜುನ, ಅವನ ಮೇಲೆ ಕೈ ಮಾಡಿದರೆ ನನ್ನ ಆಣೆಯಾಗಿದೆ ಅರ್ಜುನ, ನನ್ನ ಆಣೆಯಾಗಿದೆ. ಅಣ್ಣ, ಆಣೆ ಇಟ್ಟು ಈ ದ್ರೋಹಿಯನ್ನು ಬದುಕಿಸಿಬಿಟ್ಟೆ. ಲೇ ಅರ್ಜುನ, ಶಿವಣ್ಣ ನಾನು ಒಡ ಹುಟ್ಟಿದವರು. ನಾವು ಇವತ್ತು ಒಡೆದಾಡ್ತೀವಿ, ನಾಳೆ ಒಂದಾಗ್ತೀವಿ. ಅದನ್ನು ಕೇಳಲು ನೀನಾರಲೆ? ಯಾಕೆಂದರೆ ನೀನೊಬ್ಬ ದಿಕ್ಕಿಲ್ಲದ ಅನಾಥ. ಅಣ್ಣ, ಸೂರ್ಯ ಹೇಳಣ್ಣ. ಬೇಡಪ್ಪ ಬೇಡ, ಈಗ ಆ ವಿಷಯ ಬೇಡ, ಅದನ್ನು ಮರೆತು ಬಿಡು ಅರ್ಜುನ. ನೀನು ಹೇಳದಿದ್ದರೆ ನನ್ನ ಮೇಲಣೆ. ದೇವರೇ, ನನ್ನೆಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಿ ಬಿಟ್ಟೆಲ್ಲ ದೇವಾ, ಸಿಲುಕಿಸಿ ಬಿಟ್ಟಲ್ಲ. ಚಿಕ್ಕನಿಂದಲೂ ಪ್ರೀತಿಯಿಂದ ಸಾಕಿ ಸಲಗಿದ ಈ ಅರ್ಜುನನನ್ನು ನಾನು ಯಾವ ಬಾಯಿಂದ ತಪ್ಪಲಿ ಎಂದು ಕರೆಯಲಿ ದೇವಾ, ಯಾವ ಬಾಯಿಂದ ತಪ್ಪಲಿ ಎಂದು ಕರೆಯಲಿ. ದುರ್ಗದ ಬಸ್ ಸ್ಟ್ಯಾಂಡ್ ನಲ್ಲಿ ಮಗುವಾಗಿ ಸಿಕ್ಕ ಅರ್ಜುನನನ್ನು ನನ್ನ ತಾಯಿ ಕರೆದುಕೊಂಡು ಬಂದು ಇಬ್ಬರಿಗೂ ಭೇದ ಉಣಿಸದೆ ಎದೆ ಹಾಲು ಉಣಿಸಿ ಬೆಳೆಸಿದಳು. ಹೀಗಿರುವಾಗ ಯಾವ ಬಾಯಿಂದ ನನ್ನ ತಮ್ಮ ತಪ್ಪಲಿ ಎಂದು ನಾನು ಹೇಳಲಿ ದೇವಾ, ಹೇಳಲಿ? ಇಲ್ಲ ಇಲ್ಲ, ನನ್ನ ತಮ್ಮ ಅನಾಥನಲ್ಲ ಅರ್ಜುನ, ನೀನೇ ನನ್ನ ಜೀವಪ್ಪ. ನೀನಿಲ್ಲದೆ ನಾನಿಲ್ಲ ಕಣೋ, ನೀನಿಲ್ಲದೆ ನಾನಿಲ್ಲ. ಅಣ್ಣ, ಹಣಬೇಡಣ್ಣ. ಈ ಅನಾಥನ ಮೇಲೆ ನೀನಿಟ್ಟರ ಪ್ರೀತಿ ಬೆಲೆ ಕಟ್ಟಲು ಆಗದಂತೆ ಈ ಜನ್ಮದಲ್ಲಣ್ಣ. ಇಲ್ಲಿ 7 ಜನ್ಮ ಹುಟ್ಟಿ ಬಂದರು ನಿನ್ನ ತಮ್ಮನಾಗಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇಣ, ನಿನ್ನ ಋಣ ತೀರಿಸುತ್ತೇನೆ. ಇದು ಸತ್ಯ ಅಣ್ಣ. ಏ ಶಿವಣ್ಣ, ನಿಮ್ಮ ಅಣ್ಣ ತಮ್ಮನ ಪ್ರೀತಿಯನ್ನು ಆಮೇಲೆ ಇಟ್ಕೊಳ್ಳಿ. ನನಗೆ ಮೊದಲು ಆಸ್ತಿಯಲ್ಲಿ ಪಾಲು ಕೊಡಿ. ಆಯ್ತಪ್ಪ, ಆಯ್ತು ಸೂರ್ಯ, ಆಸ್ತಿಯಲ್ಲಿ ಪಾಲು ಕೊಡುವುದಿಲ್ಲ. ಇಡೀ ಆಸ್ತಿಯನ್ನೇ ನಿನ್ನ ಹೆಸರಿಗೆ ಬರೆದು ಕೊಟ್ಟು ಬಿಡುತ್ತೇನೆ. ಛತ್ರಿ ಛತ್ರಿ, ಒಳಗಡೆ ಆಸ್ತಿ ಪತ್ರಗಳಿಂದ ತೆಗೆದುಕೊಂಡು ಬಾರಪ್ಪ. ಯಜಮಾನ್ರೆ, ಎಲ್ಲ ಹೊಲ್ದವು ಇದ್ರಾಗದ ತಾರಿ ಪತ್ರ. ಇದು ಮ್ಯಾಗದು ಮೂಲೆ ಮನೆ ಜನರಾಮಂದು, ಇದು ದುಳಿಕೇರಿ ಗೋರಮ್ಮನ ಗದ್ದೆ, ಅದು ಇದು ಕಲ್ಯಾಣಮ್ಮನ ಗದ್ದೆ, ಇದು ರಾಜಾಡ್ರ ಬೋರಮ್ಮನ ಗದ್ದೆ, ಅದು ತೆಂಗಿನ ತೋಟದ ಒಂದು ಅಂತಾಗಿರ್ತದ್ರಿ ಸಾವುಕಾರ್ರಿ. ಸೂರ್ಯ ತೆಗೆದುಕೊಳ್ಳಪ್ಪ. ಹಿಂದಿನಿಂದ
ಈ ಅಣ್ಣನ ಅರಮನೆಗೆ ನೀನೇ ಸರ್ವಾಧಿಕಾರಿ ಅಪ್ಪ, ನೀನೇ ಸರ್ವಾಧಿಕಾರಿ. ಸರ್ವಾಧಿಕಾರಿ ಅಷ್ಟೇ ಅಲ್ಲ, ನೀನು ಕುಳಿತುಕೊಳ್ಳುವ ಈ ಧರ್ಮಾಧಿಕಾರಿ ಪೀಠಕ್ಕೆ ದೊರೆ ನಾನು. ಸಂತೋಷನಪ್ಪ, ಸಂತೋಷ. ಸೂರ್ಯ, ನನ್ನದೊಂದು ಆಸೆ ಇದೆ. ನನ್ನ ಅಕ್ಕನ ಮಗಳಾದ ಶ್ರುತಿಯನ್ನು ನೀನು ಮದುವೆಯಾಗಬೇಕಪ್ಪ. ಅದು ಆಗದ ಮಾತು. ಹಾಗಾದರೆ ಶ್ರುತಿಯ ಗತಿ ಏನಪ್ಪ? ಅದು ನಿನಗೆ ಬಿಟ್ಟ ವಿಷಯ. ಅಯ್ಯೋ ಅಯ್ಯೋ ದೇವರೇ, ಇಂದು ಈ ಶಿವಣ್ಣನ ಮಾತಿಗೆ ಬೆಲೆ ಇಲ್ಲದಂತಾಯಿತು. ಹಿರಿಯರ ಮಾತನ್ನು ಕಿರಿಯರು ಕೇಳುವುದು ಧರ್ಮ. ಆದರೆ ಇಂದು ರಕ್ತ ಹಂಚಿಕೊಂಡ ಹುಟ್ಟಿದ ತಮ್ಮನೇ ನನಗೆ ಎದುರು ಮಾತನಾಡುತ್ತಿದ್ದಾನ ದೇವಾ, ಎದುರು ಮಾತನಾಡುತ್ತಿದ್ದಾನಲ್ಲ. ಇದೆಂತಹ ವಿಪರ್ಯಾಸ, ಇದೆಂತಹ ವಿಧಿಯಾಟ ದೇವಾ, ಇದೆಂತಹ ವಿಧಿಯಾಟ. ಅಕ್ಕ ಎಂದರೆ ತಾಯಿಗೆ ಸಮಾನ. ನಾವು ಚಿಕ್ಕವರಿರುವಾಗ ಅಕ್ಕರೆ ಕೈ ತುತ್ತು ತಿನಿಸಿ ಬೆಳೆಸಿದವಳು ಆ ನನ್ನ ದೇವತೆ, ನನ್ನ ಅಕ್ಕ. ಆ ದೇವತೆ ಅಂದು ನಾನು ಮಾತು ಕೊಟ್ಟಿದ್ದೆ, ನಿನ್ನ ಮಗಳಾದ ಶ್ರುತಿಯನ್ನು ನನ್ನ ತಮ್ಮನಾದ ಸೂರ್ಯನಿಗೆ ತಂದು ಕೊಡುತ್ತೇನೆಂದು. ಆದರೆ ಇಂದು ಅವಳ ಆಸೆಯನ್ನು ಪೂರೈಸಲಾಗಲಿಲ್ಲ. ಮಾತಿಗೆ ತಪ್ಪಿದ ವಚನ ಭ್ರಷ್ಟ ನಾನಾದೆನಲ್ಲ ದೇವಾ, ನಾನಾದೆನಲ್ಲ. ಅಕ್ಕ, ನನ್ನನ್ನು ಕ್ಷಮಿಸಿ ಬಿಡು ಅಕ್ಕ, ನನ್ನನ್ನು ಕ್ಷಮಿಸಿ ಬಿಡು. ಎಲ್ಲದಕ್ಕೂ ದೇವರಿದ್ದಾನೆ, ಬನ್ನಿ ಹೋಗೋಣ. ಸೂರ್ಯ, ನಿಜವಾಗ್ಲು ನಿಮ್ಮ ಧೈರ್ಯ ಸಾಹಸ ಕಂಡು ನಾನು ಬೆರಗಾಗಿ ಹೋದೆ ನೋಡು. ಈ ಧೈರ್ಯ ನನಗೆ ಬರಲು ನೀನೇ ಕೊಟ್ಟಿದ್ದಾನೆ. ನಾನು ಬರೀ ಆಸ್ತಿಯಲ್ಲಿ ಪಾಲು ಕೇಳು ಅಂತ ಹೇಳಿದೆ, ಆದ್ರೆ ನೀನು ಸಂಪೂರ್ಣ ಆಸ್ತಿಯನ್ನು ಹೊಡೆದು ಬಿಟ್ಟಿಯಲ್ಲ. ನಿಜವಾಗ್ಲು ನೀನು ನನ್ನ ಹೃದಯಗೆದ್ದ ರಾಜ. ಈ ರಾಜನಿಗೆ ನಿನ್ನ ಕೈಯಿಂದ ಒಂದು ಜೀವನವನ್ನು ನೀಡುವೆನು. ಒಂದೇಕೆ 1000 ಮುತ್ತು ಕೊಡುತ್ತೇನೆ, ಬನ್ನಿ ನನ್ನ ರಾಜ. ನೀನು ಮುತ್ತು ಕೊಡುವವರು ನಾನು ನಿನ್ನ ಕೈಯನ್ನು ಬಿಡುವುದಿಲ್ಲ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋದ ತನಕ ಜೊತೆ ಇರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೇ ನಾವು ಬರೆಯುವೆ.
ಕೈ ಬಿಡಲೆ ಚೆನ್ನಿ, ಯಾಕೆ ಈ ನಮ್ಮನ್ನ ಅಡ್ಡ ಬರಬೇಕೇಳಿ? ಮಾವ, ಮತ್ತ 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 ಅಂತೇಳಿ ನಿನಗೆ 15 ತುಂಬಿದವ ಅಂತ ಗೊತ್ತು, ಅದೇನಂತ ಹೇಳಿ. ದುರ್ಗದಾಗ ಒಳ್ಳೆ ಫಿಲಮ್ ಹಾಕರಂತೆ ಸಿನಿಮಾ ಕಟ್ಟಿಪುಡಿ ಅಂತ ಬಾಳ ಚೆನ್ನಾಗಿತ್ತು ಮಾಮ. ಗುರುಕ್ ಯಾಕೆ ಹೋಗ್ತೇನೆ? ಇಲ್ಲೇ ನಮ್ಮ ಬಟ್ಲರ್ ಗೋರ್ಮಾನ್ ಅಂಗಡಿಗೆ ಹೋದ್ರೆ ರಾಗಿ ಪುಡಿನೂ ಸಿಗ್ತತೆ, ಕಡ್ಡಿ ಪುಡಿನೂ ಸಿಗ್ತತೆ, ವಾಗೆ ಪುಡಿನೂ ಸಿಗ್ತತೆ. ಏ ನಿಮ್ಮ ದೊಡ್ಡ ಬಿಡ್ತಾರ, ನಾನು ಹೇಳಿದ್ದು ಹೊಗೆ ಪುಡಿ ಕಡ್ಡಿ ಪುಡಿ ಅಲ್ಲ, ಕಡ್ಡಿ ಪುಡಿ ಕಡ್ಡಿ ಪುಡಿ, ಅಯ್ಯೋ ಶಿವನೇ, ಅದೆಂತ ಹೆಸರು ಬಂದತಲೆ ಫಿಲಮಿಂದು. ಇವಾಗ ಬರ್ತಾನ ಅದಪ್ಪ. ಕಡ್ಡಿ ಪುಡಿ ಅನ್ನೋದು ಬರ್ತಾವ, ಜಿಟಿ ಪುಡಿ ಅನ್ನೋದು ಬರ್ತಾವ. ಕಡ್ಡಿ ಪುಡಿ ನೋಡ್ಕೊಂಡು ನೀ ಆ ಪುಡಿ ತಯಾರಿಸ್ಬೇಕಂತ ಮಾಡಿ ಅಲ್ಲಿ ಚೆನ್ನಿ. ಮಾಮ ಅಲ್ಲ ಮಾವ, ಮತ್ತ ಪಿಕ್ಚರ್ ಬಹಳ ಚಂದ ಐತಂತ ಉಸಕ್ಕ ನೇತ್ರಕ್ಕೆ ಹೇಳಿದ್ರು. ಅವ್ರು ಯಾವಾಗ ಹೋಗಿದ್ದಂತೆ ಪಿಕ್ಚರ್ಗೆ, ಟಿವಿ ಮುಂದೆ ಕುತ್ಕೊಂಡು ಮಂಗಲ್ಯ ಧಾರಾವಾಹಿ ನೋಡೋದು ಬಿಟ್ರೆ ಅವ್ನು ಎಲ್ಲಿಗೂ ಹೋಗೋದಿಲ್ಲ ಕಣೆ ಚೆನ್ನಿ. ಅವರು ಮಂಗಳವಾರ ಹೋಗಿದ್ರಂತ ಮಾವ, ಬಾರಿ ಚೆನ್ನಾಗಿತ್ತಂತ. ಮಂಗಳವಾರ ಆಗ ಮಾಡ್ತಾನೆ, ಯಾಕಂದ್ರೆ ಮಿರ್ಚಿ ಮಾಡೋದ್ರಾಗೆ ಬೆನ್ನುನ ನನ್ನ ಮಕ್ಕ ಬಿಸಿ ಇರ್ತಾರೆ. ಅವ್ರು ಯಾವಾಗ ಹೋಗಿದ್ದೆ ಮೆಣಸಿಕಾಯಿ ಮಾರಬೇಕು. ಅಯ್ಯಯ್ಯೋ, ನಾನು ಮರ್ತಾ ಬಿಟ್ಟಿದ್ದೆ. ಅವರು ಶನಿವಾರ ಆಗಿದ್ರಂತ, ಶನಿವಾರ ಆಗಿದ್ರಂತ. ಶನಿವಾರ ಇದ್ರೂ ಇರ್ಬೋದು ಚೆನ್ನಿ, ಯಾಕಂದ್ರೆ ಧಾರಾವಾಹಿ ರಜಾ. ಪಂಚಮಿ ಹಬ್ಬಕ್ಕೊಮ್ಮೆ ಜೋಕಾಲಿ ಆಡು ಅಂದ್ರೆ ದಿನಾನೋ ಬೆನ್ನೂರ ತಿಪ್ಪ ಇದ್ದಾಗ ತೂಗಿಸ್ಕೊಂಡು ಜೋಕಾಲಿ ಆಡ್ತಾಳೆ ಬೆನ್ನೂರ ಹನುಮತ್ತೆ. ಕಡ್ಡಿ ಪುಡಿ ಬೀಜ ನೋಡಕ್ ಹೋಗ್ಯಾರ ಅಂದ್ರೆ ಭಾರಿ ಚೆನ್ನಾಗಿ ಗೈತ ನಂಗೆ ಆಗ್ಬಿಡೆ. ಅದಕ್ಕೆ ಮಾವ, ನಾನು ನೀನು ಇಬ್ರು ಹೋಗೋಣ ಬಾ ಮಾವಯ್ಯ. ಸಣ್ಣ ಮುಂದೆ ಹೋಗೋಣ ತಡ್ಕೊಳ್ಳಿ. ಮಾವ, ನೀನಾ ನನ್ನ ಮುದ್ದು ಮಾವ, ನನ್ನ ಜೀವ ನೀನಾ ಅಂತೀನಿ ನೋಡು. ಮತ್ತೆ ನೀನು ಒಬ್ಬಳೆ ಕುಂಡ್ರೆ ಚಂದ ಇರಂಗಿಲ್ಲ ಕಣೆ. ಇಲ್ಲ ಇಲ್ಲ ನೋಡಿ, ಅಯ್ಯಪ್ಪ ಮಾಮ ಕುಯ್ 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 ಅಂತ ಉದ್ದಕ್ಕೆ. ಆದ್ರೂ ಮಾವ ಏನ್ ಮಾಡ್ತೀಯ ಅಂತ ಮತ್ತೆ ನೀನೊಂದು ಬಿಟ್ಟ ಸಾವು ಮಾವ ಅಂತ ಹೋಗಲಿ ಬಿಡು ಬಿಡು ರಜ. ಮತ್ತೀಗ ಬಿಡು ಮಾಡ್ತೀಯಪ್ಪ. ನೀನು ಒಬ್ಬಳೆ ಕುಂಡ್ರೆ ಚಂದ ಇರಂಗಿಲ್ಲ. ಒಂದು ಪದ ಹೇಳಿ, ಇಬ್ರು ಸೇರ್ತೀನಂತೆ. ಹಂಗಂದೆ ಮಾವ, ಯಾಕೆ ಮಗ ಬಯ್ಯಂಗಿಲ್ಲ, ಯಾಕೆ ಮಗ ಬಯ್ಯಂಗಿಲ್ಲ. ಕಾಗಿ ಕಾಗಿ ಯಾರು ಬಂದಾರೋ. ನನ್ನ ವಾಯ್ಸ್ ಕೇಳ ಓಡ್ಬಿಟ್ಟು ಮಾಮ. ಹೇಳಲೇ ಏನಾಗತ್ತೆ? ಏನು ಬಾಯಿಗೆ ಬಂದು ಹಿಡಿಯೋದಾಗಲ್ಲ. ನೋಡ್ರಿ ನಮ್ಮ ಮಾವ. ನಾವು ಅಗತ್ಯಗತನ ಮಾಡ್ತೀವಿ ಸುರಾಚೂರು. ನನ್ನವ ಆಕಪ್ಪ, ಏಕಪ್ಪ ಆಯ್ತಪ್ಪ.
ಸೀರೆ ತಂದಿರೋದು ಉಟ್ಕೊಂಡು ಹಂಗೆ ಬಂದ್ಬಿಡ್ತಿ ಇಂದ್ರ ಗೌಡನಲ್ಲ 12,000 32,000 ಜೆಪಿಗದವಲ್ಲ ಸೀರೆ ಅವ್ನು ಉಟ್ಕೊಂಡು ಬಂದಿನ ಹಂಗೆ ಬಂದ್ರೆ ಅವನು ಒಳ್ಳೆನಲ್ಲ ಅವನು ಇಂದ್ರಗೌಡ ಅಂತ ನೋಡು ಅವ್ನು ಎಷ್ಟು ಅಂತದ್ದ ನೋಡಿ ಬಿಡ ಅವನ್ನ ಅಣ್ಣ ಕಣೆ ನರಕಿನ ಬೋಲು ಜೋರು ಅವನು ನೀನು ಸಿಟ್ಟು ನೋಡಿ ಅವನ ಕೈ ಫಸ್ಟ್ ಬಾರಲ್ಲಿ ಹೋಗಿ ಉದ್ರೆ ಮಾತಾಡ ನಡಿಯಲೇ ನಾ ಬರ್ತೀನಿ ನಡಿಯಲಿ ಏಕನೆ ನಿನ್ನ ಹುಡ್ಕೊಂಡು ನಾನು ಬರೋಬರ ನಿಮ್ಮ ಅಂತ ಹೋಗಿದ್ದೇವೆ ಇವನು ಹುಡ್ಕೊಂಡು ಅಂತ ಹೋಗಿದ್ದೆ ಯಾವ ಕಡೆ ಅಂತ ಬಿಡಲ್ಲ ನಾನು ಯಾಕೆ ಹೇಳ್ತಾರೆ ಮತ್ತೆ ಮತ್ತೆ ಇದ್ರ ಮ್ಯಾಲೆ ಮೊನ್ನೆ ನೆಲಗೊಡ ಅಂತ ಡಿಕ್ಕಿ ಹೊಡೆದಲ್ಲೇ ಅವಾಗಿಂದ ನಿನ್ನ ಮೇಲೆ ಲವ್ ಆಗತ್ತೆ ನನಗಲೇ ಹಂಗೆಲ್ಲ ಅದು ವೀಟ್ ಆಗಿರ್ತದೆ ಹಂಗೆ ಫುಲ್ ಫ್ರೆಶ್ ಆಗಿರ್ತದೆ ಏ ಬೇಕಂತಾನೆ ಒಂದು ಕೈಯಿಂದ ಚಪ್ಪಾಳೆ ಸಾಧ್ಯನದೇ ಒಂದು ಕೈ ನೀನು ಒಂದು ಕೈ ನಾನು ಹಿಂಗ್ ಹೊಡೆದಕ್ಕನಲ್ಲಿ ಹಿಂಗ ಆಗೋದು ಮಣ್ಣಲ್ಲಿ ಹೋಗ್ಲಿಟ್ಟು ತೋರ್ಸರಿ ಹಂಗಂದ್ಮೇಲೆ ತಾನೆ ನೀನು ಒಪ್ಪಿಲ್ಲ ಅಂದ್ರೆ ಒಪ್ಪಿಗಿನ್ನ ಇಲ್ಲ ಅಂತೀನಿ ಅಂದ್ಲೇ ತಾನೆ ಮಾರಾಯ ವಿಷ ಕುಡಿದ್ರನ ಸಾಯಂಗಿಲ್ಲ ಈಗಿನ ಕಾಲದಾಗಿ ವಿಷ ಕುಡಿಲಾರ್ದೆ ಹೆಂಗ ಸತ್ಯ ಅಂತೀನಿ ನಾನು ಅಮರ ಪ್ರೇಮಿ ಇದೀನಲ್ಲಿ ನೀನು ಸಾಯಬೇಕಂತ ಮನಸ್ಸು ಮಾಡಿದೆ ಪಟಕ್ಕನ ಸತ್ತಾಗ್ಬಿಡ್ತೀನಿ ಸಾಯವಂತ ಹೇಳಿ ಮೊದ್ಲು ನನಗೆ ಜನಪದ ಹಾಡು ಕಲಿಸ್ಕೊಡ್ತೀನಿ ಅಂತ ಹೇಳಿದ್ದಿಲ್ಲ ಅದು ಕಲಿಸ್ಕೊಡು ಮೊದ್ಲು ನೀನು ಕಲಿಯಕ್ಕೆ ಆಸೆ ಇದ್ರೆ ನಾನು ಕಲಿಸಕ್ ಬೇಡ ಅಂತೀನಲ್ಲ ಅಂತ ನಾನು ಹೇಳ್ತೀನಲ್ಲ ಅಣ್ಣ ಕಾಗೆ ಕಾಗೆ ಕೌವ ಬಾವ ಬಂದ ನೋವ ಏನ್ ತಂದ ನೋವ ಅಂತಂದ ನೋವ ಈ ಹಾಡು ಕಲಿಸ್ಕೊಡಕ್ಕೆ ನಾನೇ ಸಣ್ಣ ಹುಡುಗಿ ಮಾಡ್ಕೊಂಡು ಏನ ಹಾಡು ಬೇಡ ಎಂತ ಆಡ್ಬೇಕು ಈಗ ಹೇಳ್ತೀನಿ ಕೇಳು ಹೇಳು ಪ್ರೀತಿಯ ಪರಿಮಳ ಹರಿಯುವುದು ಗೆಳೆಯ ಮನಸ್ಸಿಗೆ ತಳಮಳ ಮರೆಯುವುದು ಗೆಳೆಯ ಪ್ರೀತಿಯ ಪರಿಮಳ ಹರಿಯುವುದು ಗೆಳೆಯ ಮನಸ್ಸಿಗೆ ತಳಮಳ ಮರೆಯುವುದು ಗೆಳೆಯ ಮರೆಯಂದರಂಗ ಮರೆಯಲಿ ಇಂತ ಹಾಡಿದ್ರೆ ಹೇಳ್ಕೊಡು ಕಲಿತು ಬೇಕನೆ ನಿನಗೆ ಇಂತ ಆಡ್ಬೇಕೇನದೆ ನನ್ನ ಹತ್ರ ನಮೂನೆ ಆಡೋದವೆ ಒಂದಿನ ಟೈಮ್ ಕೊಡು ಕಲಿಸ್ಕೊಡ್ತೀನಿ ನಿನಗೆ ಒಂದಿನ ಟೈಮ್ ಹೂನಲ್ಲಿ 5 ಗಂಟೆ ಹೋಗ್ಬಿಡ್ತೀನೋ ಇದೆಲ್ಲ ಏನಾಗಲಿ ಒಂದೊಂದಿನ ಹೋಗುವಂತೆ ಹಂಗಂದ್ರೆ ಮತ್ತೆ ಒತ್ತಡ ಮಾಡ್ತಿ ಬಾ ಮತ್ತೆ ಹೋಗಬಿಡಲ್ಲ ಆಕ ಒಂದು 9 ಹೋಗ್ಲಿ ನಿಮ್ಮ ಮಾಮ ರೆಡಿಯಾಗಿ ನಿಂತ್ಕೊಂಡು ನನ್ನಪ್ಪ ಏನು ಮಾಡೋದು ನಮ್ಮ ಮಾಮ ಹಂಗೆ ಕಣ ಬರೋದು ವೀರ್ನಾಗ ನನ್ನ ಮಾಮ ಹೇಳೋ ಹುಡುಗಿ ನನ್ನ ನಿನ್ನ ನಡುವ ಏನು ನಡೆದಿಲ್ಲ ಹತ್ತು ಆದ ಮಕ್ಕಳ ಮುಡುತ್ತೀನಿ ನಾನಿನ್ನ ಬಿಡಲಿಲ್ಲ ಕಾಲೇಜು ತುಂಬ ಓಡಾಡಿ ಅಂತಿದ್ದೆ ನಾನಿನ್ನ ಮಗನವಂತ ಮದುವಾಗಿ ಒಂಟಿಗೆ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ ಅವು ಬಲೆ ಗುಲಾಬಿ
ಹೂವ ನಂಗೆ ಕೊಟ್ಟಲ್ಲ ಮನಗಂಡ ನೋವ ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲ ಮನಗಂಡ ನೋವ ಮುಗಿತಲ್ಲ ಇನ್ಯಾಕಿರ್ತೀಯಪ್ಪ ಆಗುವ ಸೀನು ಕಟ್ಟ ಮುಲ್ಲಾ ಸಾಬ ಬಲ್ಗೇರಿ ಬಾಗ್ಲಿ ಅಣ್ಣ ತಂಗಿದು ಬಾಗ್ಲಿ ಮುಂಗಾರು ಮಳೆದು ಬಾಗ್ಲಿ ಹಮಾರ್ ಪಾಸ್ಕೋ ಕಲರ್ ಕಲರ್ ಬಹುತ್ ಅಚ್ಚಾ ಹೇ ಬಾಗ್ಲಿ ರೇ ಬಾಗ್ಲಿ ಇದೇನ ಸಾಬರೇ ಟೌಟೇಣು ಮಾರದು ತಾನೇ ಬಾಗಡೆ ಗಾಗಡೆ ಅನ್ನಕತ್ತಿಯಲ್ಲ ಏನ್ ಸಮಾಚಾರ ಇದು ಏನ್ ಮಾಡತ್ತೇನೆ ಸತ್ಬಿಡು ಬರಾಗತ್ತೆ ಅರೆ ಏನ್ ಮಾಡತ್ತೇನೆ ನಮ್ಮ ಮನೆ ಮುಂದೆ ನಮ್ಮ ಪಾಲತ್ತೆ ಇದಾಳಲ್ಲ ನಾನ್ ಟಮಟೆನ ಇದ್ಕಿ ಮೆತ್ತ ಮಾಡಿ ಬಹು ತ್ರಾಸಾಗಿ ಹೋಗ್ಬೇಕು ನಮ್ದಕ್ಕೆ ನೋಡಿ ಇಸ್ಕಾಕಾಗೋದಿಲ್ಲೇನ ನಮ್ಮ ಅಲ್ಲ ಸ್ವಾಮಿ ನಂಬ್ಕೊಂಡು ಬಾಗ್ಲಿ ವ್ಯಾಪಾರ ಕೈ
ವಾಲಿ ಬಿಡ ಸಾಬಣ್ಣ ಅಂದಂಗ ನಿನ್ನ ಕಡೆಗೆ ಬಳಿ ಯಾವ್ಯಾವ್ದು ಅಂತೀನಿ ಅಮಾರ್ ಪಾಸ್ಕೋ ಎಲ್ಲಾ ಬಾಗ್ಲಿ ಐತೆ ನಿಮ್ದು ದೇಕೋ ಚೆನ್ನಿ ದೇಕೋ ನನಗೂ ಬಂಗಡಿ ಬೇಕಾಗೈತಿ ಅರೆ ತಗೋತೇನೆ ನಿಮ್ದಕ್ಕೆ ಬಾಗ್ಲಿ ಇಲ್ಲ ಅಂತ ಅನ್ಸೈತೆ ನಿಮ್ದಕ್ಕೆ ಯಾವ ಬಾಗ್ಲಿ ಕೊಳ್ಳಿ ಅಣ್ಣ ತಂಗಿದ್ರು ಬಾಗ್ಲಿ ಕೊಳ್ಳ ಅಣ್ಣ ತಗೈತು ಅಣ್ಣ ತಂಗಿತ್ತು ನಾ ಏನ್ ಮಾಡೋಣ ಮರಯ್ಯ ಈ ಅಣ್ಣ ತಂಗಿ ಅಕ್ಕ ತಂಗಿ ಅಲ್ಲ ನನಗೆ ಬೇಡ ಮಿರಿ ಮಿರಿ ಮಿಂಚು ಬಂಗಡೆ ಕೊಡು ನಾನು ಬಳೆ ಹಾಕಿದ್ದು ನೋಡಿ ಬಟ್ಟೆ ಹುಡುಗರೆಲ್ಲ ಬಾಳೆ ಹಚ್ಚಬೇಕು ನನ್ನ ಹಿಂದೆ ಅರೆ ಅವನ ಬಟ್ಟೆ ಹುಡುಗರು ಪಾಳೆ ಹಚ್ಚಿದ್ರು ಬಟ್ಟೆ ಹುಡುಗರಲ್ಲ ಬಟ್ಟೆ ಹುಡುಗರು ಹೇಳಿ ಹೇಳಿ ನಿಂದ ಬಟ್ಟೆ ಹುಡುಗರು ಪಾಳೆ ಹಚ್ಚಿದಂದ್ರೆ ನಮ್ದು ಗತಿ ಏನಾಗ್ತವ್ರಿ ನಿನ್ನಂತ ಸುರಸುಂದರಾಗಿ ಹುಡುಗಿ ಬಿಟ್ಟ ಅಂದ್ರೆ ನಮ್ಮ ನೀರಣ್ಣ ಇದನ್ನೆಲ್ಲ ಬೆಳಿಗ್ಗೆ ಎದ್ದು ಭಾರಿ ಬೈದು ಬಿಡ್ತಾರೆ ನಮ್ಮನ್ನ ನೀನಲ್ಲಿ ಅಲ್ಲ ಯಾಕೆ ಸಾಬಣ್ಣ ನಿನಗೇನಾಗೈತಿ ಅಂತೀನಿ ಅಂತದ್ದು ನಮ್ದು ದಿಲ್ಕು ನೋವಾಗೈತೆ ನಮ್ದು ನಿಮ್ದ್ರ ಮೇಲೆ ಪ್ರಾಣನೇ ಮಡಿಗೈತೆ ಶಿವನೇ ನೀನೇ ಕಾಪಾಡ್ಬೇಕಪ್ಪ. ಅಲ್ಲ ನನ್ನ ಮೇಲೆ ಪ್ರಾಣ ಇಟ್ಕೊಂಡು ನೀನ್ ಎಂಡ್ರ ಮೇಲೆ ಇಟ್ಕೊಂತೀಯಪ್ಪ ವಾಲಿ ಬಿಡು ನಾನು ಅಷ್ಟೇ ಸಾಬಣ್ಣ ನಿನ್ ಮೇಲೆ ಪ್ರಾಣನ ಇಟ್ಕೊಂಡಿನಿ ಅದು ಹಂಗಿರ್ಲಿ ಮೊದ್ಲು ಬಾಂಗಡಿ ತೋರ್ಸು ಬಳಿ ಬಳಿ ನಿಮ್ದು ಹಾಕ್ಸಿಕೊಳ್ಳಕ ಮುಂದೆ ಬಂತು ಅಂದ್ರೆ ನಮ್ದು ಹಾಕಾಕ ರೆಡಿ ಆಗ್ತಾವು ಬಳೆನೇ ಬಳೆ ಬಳೆ ಸುಮ್ರಪ್ಪ ಅಕ್ಕ ಗಾಡಿಯಲ್ಲಿ ಒಳಗಿದ್ದೋಗಿತ್ತು ನಮ್ಮ ಬಾಗ್ಲಿ ಒಂದ್ ಸ್ವಲ್ಪ ನೋಡ್ತೀವಿ ಶಂಭುಲಿಂಗ. ಕಮ್ಮರೆ ನಿಮ್ದು ಆಚೆ ಕೊಡಿ ಮಾರಯ್ಯ ನಿಧಾನಕ್ಕೆ ಹಾಕಕ್ಕಾಗಲ್ಲ ಬಹಳ ಕ್ರಾಸ್ ಹಾಕತ್ತಲ್ಲ ಅಂತೀನಿ ಅರೆ ಸ್ವಲ್ಪ ತಡ್ಕೋತೇನೆ ನಿಮ್ದು ಹಾತ್ಗೆ ಬಹು ಆಗೈತೆ ನಮ್ದು ಕಲ್ಯಾಣಮ್ಮಂದು ಒಪ್ಪಂದ ಕಳೆ ಇತ್ತಲ್ಲ ಅವ್ರದ್ದು ಜೊತೆಗೆ ಹೋಗಿ ನಿಮ್ದು ಒಪ್ಪಂದ ಕಳೆ ತೆಗೆದು ಬಹು ಹೋರಾಟ ಆಗೈತೆ ಅದಕ್ಕೆ ಸ್ವಲ್ಪ ತಡ್ಕೋತೇನೆ ಅಲ್ಲ ನಿಮ್ ಕಡೆಗೆ ಎಣ್ಣೆ ಪುಂಡಿ ಏನಿಲ್ಲ ಏನೋ ಸಾಬಣ್ಣ ಅರೆ ಅಮರ್ ಪಾಸ್ಕೋ ಎಣ್ಣೆ ಐತೆ ಚೆನ್ನೆ ನಿಮ್ದಕ್ಕೆ ಚಿಂತೆ ಬೇಡ ಇನ್ನು ಮೇಲೆ ಒಂದೆರಡು ಬಾಗ್ಲಿ ಒಳಗೆ ಹೋದ ಅಂದ್ರೆ ನಿಮ್ದಕ್ಕೆ ಸರಾಗ ಬಾಗ್ಲಿ ಒಳಗೆ ಜಾಯ ನಮ್ಮವ್ವ ಬಾಯ್ತಾಳೆ. ಯವ್ವ ನಿಧಾನಕ್ಕೆ ಹಾಕುವ ಮರ ನೋಯಕತ್ತೈತಿ ನಮ್ಮವ್ವ ಬಾಯ್ತಾಳೆ. ಒಂದ್ ಸ್ವಲ್ಪ ತಡಿ ಚಿಂತೆ ಬೆಳಕಲ್ಲಿ ನಿಮ್ದು ಇನ್ನೊಂದು ಹಾಕ್ಕೊಡಿ ಬೇಡಪ್ಪ ನನಗೆ ಸಾಕು ಒಂದ ಹಾಕು ಸಾಕು ಕೊಡುತ್ತೇನೆ ಅಮ್ಮ ಚಿಂತೆ ಬೇಡತ್ತೇನೆ ಒಂದೆರಡು ಬಾಗ್ಲಿ ಒಳಗೆ ಹೋದ ಅಂದ್ರೆ ಸೀದಾ ನಮ್ದು ಬಾಗ್ಲಿ ಒಳಗೆ ಜಾಯಂಗೆ ಹೌದು ಸ್ವಾಮಿ. ಬಳೆ ಮರ ನಿಮ್ಮ ನೋಡ್ತಿರೋದಾಕಿದೆಯಲ್ಲ ಅದೊಂದ್ ಕಡೆ ಇದೊಂದ್ ಕಡೆಗೆ ಅರೆ ನಿಮ್ದು ಬಾಯಿ ಬಿಗಿಡ್ದ ಅಂದ್ರೆ ನಮ್ದು ಬಾಗ್ಲಿ ಹೇಗೆ ಅಂದರ್ಗೆ ಹೋಗ್ತವೆ ನಿಮ್ದಕ್ಕೆ ಮೈ ಲದೂನ ಲೂಸ್ಬಿಡಿ ಹಂಗನ್ನೇ ಹಂಗಾಗ್ಲೇ ನೋಡ್ಬಿಡಿನೇ ನೀನವ ಬಾಗ್ಲಿ ನೀವ್ ಬೇಕು ನನಗ್ ಬೇಕು ನಮ್ದು ಹಾಕಾಗತ್ತೆ ನಿಮ್ದು ಹಾಕಿಕೊಳ್ಳೋದು ಗೋವಿಂದ. ಅಂದ್ರೆ ಗೋವಿಂದನ ಅಯ್ಯೋ ಬಾಳ ನೋಯಾಕತ್ತ ನನಗೆ ಸಾಕಂತ ಅಂತೀನಿ ನಿಮ್ದು ತಂಡು ತೆಗೆದುಕೊಂಡ ಅಂದ್ರೆ ನಿಮ್ದು ಹಾಕಿಗೆ ಕಿರಿಕೊಂಡಿರ್ತಾವೆ ಅದಕ್ಕೆ ಮೈ ಲಘುನ ಲೂಸ್ಬಿಡಿ ಹಂಗಾಗ್ಲಿ ಬಹಳ ದೊಡ್ಡ ತಗೊಳ್ಳೋ ಮರಯ್ಯ ಬಹಳ ಸಣ್ಣ ತಗೊಂಡಿಯಲ್ಲ ಅಂತೀನಿ ಮತ್ತ ಆಗ್ಲಿ ಆಗ್ಲಿ ಮಾಡ್ತೇನೆ ನಮ್ ದಂಧೆಗೆ ಹೋಗ್ಲಿದ್ದಕ್ಕೆ ನಿಮ್ದು ಕರ್ಕೊಂಡು ಹೋಗಿ ನಮ್ ಪರಮೇಶ್ವರಿ ಹೋಟ್ಲು ಬೈದಾಗ ಒಂದು ಕಡಕ್ ಚಾ ಕುಡಿಸ್ತೇವೆ ಚಾ ಕುಡಿಯೋದ್ರೊಳಗೆ ನೀನು ಹೊಡಿಯೋ ಮುಂದಕ್ಕೆ ಇವತ್ತೇ ತಗೊಳ್ಬೇಕು ಕಸಿ ಬಗನಿಗ ಹೊಸಬನಾದ್ರು ಬಹಳ ಚೆನ್ನಾಗಿ ಹಾಕಿಯಪ್ಪ ಬಳಿನ ಅಂತೀನಿ ಇನ್ಯಾಕ ಮಾಡ್ತೀವ ಎಲ್ಲ ಉಲ್ಟಾ ಪಲ್ಟ ಮಾಡಿ ಹೋಗೋದು ಬಿಟ್ಟು
ನಾಚುತ್ತಾಡ ನಾರಿ ನಿನ್ನ ಮಾವ ಬಂದೇನಾ ಯಾರು ಮಾವ ಅಂದಿದ್ದು ತಾತ? ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೆನಾ ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೆನಾ ಚೈನಾ ತಂದಿರಿ ಬಾರೆ ಸತ್ತಗಲು ತಾರೆ ಚೈನಾ ತಂದಿರಿ ಬಾರೆ ನಿನ್ನ ಬಂಡಗಲು ತಾರೆ ಏನನ್ನು ಬೇಡ ಬೇಡ ಏನನ್ನು ಬೇಡ ಬೇಡ ನಾಚುತ್ತಾಡ ನಾರಿ ನಿನ್ನ ಮಾವ ಬಂದೆನಾ ನಾಚುತ್ತಾಡ ನಾರಿ ನಿನ್ನ ಮಾವ ಬಂದೆನಾ ಏನನ್ನು ಬೇಡ ಬೇಡ ಬಂದೆನಾ ಏನನ್ನು ಬೇಡ ಬೇಡ ನಿನ್ನ ಶಂಬಳ ಹೋಗುತ್ತಾರೆ ನತ್ತ ತಂದಿನಿ ಬಾರೆ ನಿನ್ನ ಗಂಡ ಹೋಗುತ್ತಾರೆ ಏನು ಬೇಡ ಬೇಡ ಬಂದೇನ ಏನು ಬೇಡ ಬೇಡ ನಾಚಿದರ ನಾರಿ ಮಾವ ಬಂದೇನ ನಾಚಿದರ ನಾರಿ ಮಾವ ಬಂದೇನ ಏನು ಬೇಡ ಬೇಡ ಬಂದೇನ ಏನು ಬೇಡ ಬೇಡ ಬಂದೇನ ಸತ್ತಗಯ್ಯೇ ತಾರೆ ಬೆಳೆಯ ತಂದಿನಿ ತಾರೆ ನಿನ್ನ ಬಣ್ಣಗಯ್ಯೇ ತಾರೆ ಏನನ್ನು ಬೇಡ ಬೇಡ